ಮಾಡ್ತೀರಾ? ಏನು ಯಾವ್ದಕ್ಕೆ? ಯಾರು ನನಗೆ ಭಯ ಏನಂತ? ಭಯ ಇರೋದು ಅವರಿಗೆ. ಒಂದು ಬಾರಿ ಜೆ ಡಿ ಎಸ್ ಪಕ್ಷವನ್ನು ಮೈಸೂರಿನಲ್ಲಿ ಸಂಪೂರ್ಣವಾಗಿ ಹೈಜಾಕ್ ಮಾಡ್ಕೊಂಡು ಹೋದರು, ಉಪಚುನಾವಣೆಗೆ ನಿಂತ್ಕೊಂಡ್ರು. ಉಪಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಜನತೆ ನೀರು ಕುಡಿಸಿದ್ರು. ಅವತ್ತು ಬಹುಶಃ ಇಬ್ರಾಹಿಂ ಅವರು ಒಬ್ಬರವ್ರ ಜೊತೆ ಇಲ್ಲದೆ ಹೋಗಿದ್ರೆ 150 ಟೋಟಲ್ ಏನು ಗೆದ್ದಿರಲ್ಲ. ಆ ಭಯ ಇನ್ನೂ ಅವ್ರಿಗೆ ಕಾಡ್ತಾ ಇದೆ. ಅದಲ್ಲದೆ ಕಳೆದ ಚುನಾವಣೆಯಲ್ಲಿ 37,000 ಮತದಲ್ಲಿ ಸೋತರಲ್ಲ, ಆ ಭಯದಿಂದಲೇ ಕುಮಾರಸ್ವಾಮಿ ಅಂದರೆ ಅವರಿಗೆ ಕನವರಿಕೆ. ಪ್ರತಿನಿತ್ಯ ನಾನು ಕನವರಿಸೋದು ಅವರು, ನಾನು ಯಾಕೆ ಭಯ ಬೀಳಿ ಹೇಳ್ತಾ ಇರೋದು ಈ ವಿಷಯಗಳ ಬಗ್ಗೆ. ನಾಡಿನ ಜನತೆ ಎಚ್ಚೆತ್ತುಕೊಳ್ಳಿ. ಇಲ್ಲಿಯವರೆಗೆ ನಡ್ಕೊಂಬಂದಿರುವ ವ್ಯಾಪಾರ ಏನೇನಾದ್ರೂ ಸಮಸ್ಯೆ ಆಗಿದೆಯಾ? ಇವತ್ತು ಯಾತಕ್ಕೆ ಇಂಥ ವಿಷಯಗಳನ್ನ ತರ್ತಾ ಇದ್ದಾರೆ ಬಿ ಜೆ ಪಿ ಅಂಗಪಕ್ಷಗಳು? ಈ ರೀತಿಯ ಒಂದು ಕರೆ ಕೊಡ್ತಕ್ಕಂಥವ್ರನ್ನ ಸರ್ಕಾರ ಮೊದಲು ಅರೆಸ್ಟ್ ಮಾಡಬೇಕು. ಅವ್ರನ್ನ ಈ ರೀತಿ ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡ್ತಕ್ಕಂಥ ಯಾವುದೇ ಸಂಘ ಸಂಸ್ಥೆಗಳಿರಲಿ, ಈ ರೀತಿ ಹೇಳಿಕೆ ಕೊಟ್ಟಂಥವ್ರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು. ಅವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಟ್ಕೊಂಡು ಹೋಗಬೇಕು. ಇದನ್ನೇ ನಾವು ಹೇಳ್ತಾ ಇರೋದು ಸರ್ಕಾರಕ್ಕೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಮೋಘ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.